ಇದು ಶುಭೋದಯದ ದಿವಸ. ಜಾಲಬ್ರಹ್ಮ, ಇದು ಶುಭೋದಯದ ದಿವಸ. ಕದಿಸುದ ಕಳರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಜಾಲಬ್ರಹ್ಮ, ಮಧುವಣಿಗರನು ನೋವೆನು. ಮಧುವಣಿಗರನು ನೋಡಿದೆನು. ಮಧುವಣಿಗರನು ನೋಡಿದೆನು. ಮುದದಿಂಬೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತೇರ ಮನೋರಥವೆಂಬ ತಂಗಾಳಿಯು ಕಲ್ಯಾಣದ ಸುಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ ಒಟ್ಟದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದಾ ಈ ನಿನ್ನ ಪುತ್ರಿಯರ ಕಲ್ಯಾಣ ಮಂಟಪ. ಮಿಗಿಲಾಗಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವರೋ ಏನೋ ಎಂಬಂತೆ ಕಾಣುತ್ತಿರುವ ಈ ನಿನ್ನ ಮಕ್ಕಳ ಕಲ್ಯಾಣ ಮಂಟಪದ ಸೊಬಗನ್ನು ನಾ ಏನೆಂದು ಹೇಳಲಿ? ಇನ್ನು ತಳಬೇಕೆ ದಕ್ಷ ಬ್ರಹ್ಮ. ಈ 3 ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರಿಗೆ ವಿವಾಹ ಮಾಡು. ಬ್ರಹ್ಮಚಾರಿ ನೆರದರೀಶ್ವರ ಗಂಧರ್ವರು ನೆರದರೀಶ್ವರ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಸೋಮಾತ ಭಾಗ್ಯ. ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಶಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ಒಟ್ಟು ದೇವ ಮಧುವಣಿಗರನ್ನು ಮಾತನಾಡಿಸಲೇ ಅಗತ್ಯವಾಗಿ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಈ ದೇವನಾದ ಪರಶಿವನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಮೃಗದೇವ? ನನ್ನ ಅಭಿಪ್ರಾಯ ಅವನೇನು ನನಗೆ ಸರ್ವೇಶ್ವರನು ಅಥವಾ ಅವರು ನನಗೆ ಜಾಮಾತನು, ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾಧಿ ವೇದಾಂತಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಗಳ ಪ್ರಜಾಪ್ರಭುತ್ವಕ್ಕೆ ಪ್ರಾತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅವಿಷ್ಟವೇ ನನ್ನ ಅವಿಷ್ಟ.
ಶಾಂತಿ ಶಾಂತಿಯಿಂದ ನೀನೋಡು ಮೃಗದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನೊಕ್ಕಿಸಲುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು. ಆಲೋಚಿತ ದಕ್ಷವೀರ, ನಾನು ನಿನ್ನ ಹಿತೈಷಿಯಾದೆನು. ನಿನ್ನ ಅಂತರಂಗದ ಆಲೋಚನೆಯ ಅರಮನೆಯಲ್ಲಿ ನೆರದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿರುವ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಗೆ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು ಘನಗಂಭೀರದ ಸರದಿಯಂತೆ ಪ್ರಶಾಂತವಾಗಿ ನಡೆಸುತ್ತಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಜಾಡಲಾರಿನ ಮಂದಿ ಪುತ್ರಿಯರು ಆಜ್ಞಾ. ಬಾ ಶಂಕರ, ಬಾ. ನಿನಗುಂಟು ಈ ನನ್ನ ಸುತಿಯರ ವಿವಾಹ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ? ನನಗುಂಟು ದಕ್ಷ ಜಾತೆಯರ ಪ್ರೇಮ. ಅದಾವ ಸುತೆ ನಿಲ್ಲಿವಳು ದಕ್ಷಪತಿ ನನ್ನ ಪ್ರಣಯ ಪ್ರೇಮಕ್ಕೆ. ಅವಳೆ ನನ್ನ ಕಿರಿಯ ಮಗಳು ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾಗುವಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ಸತಿ ಎಂಬ ನಿನ್ನ ಮಗಳು. ಇದೇನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಧನ್ಯನಾದನು ಜನಾರ್ದನ, ಧನ್ಯನಾದನು. ಯಕ್ಷಾಧಿಪತಿ ದೇವನೇ, ದಕ್ಷೇಂದ್ರ ದುರಧೀರ ಗುಣಸಾಂದ್ರನೇ, ಯಕ್ಷಾಧಿಪತಿ ದೇವನೇ. ಸುಮಾಲೆಗೆ ದಕ್ಷತೆಯಿಂದಲೇ ಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆಯ ಶಾಂಭವಿಯ ಶಾಂತತೆಯ ಸಂಭವಿಯ ಕರುಣಿಸಿ. ಶಾಂತತೆಯ ಸಂಭವಿಯ ಕರುಣಿಸು ದಕ್ಷೇಂದ್ರ ದುರಧೀರ ಸಾಧಿಪತಿ ದೇವನೇ. ಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ವೀಕ್ಷಿಸಲ ಸತಿ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ದಾಕ್ಷಾಯಿಣಿಯ
ಸುತೆ ಸತಿ ಎಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರು ಒಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಬ್ರಹ್ಮದೇವ, ಇದೆಲ್ಲವೂ ಮೂರು ಮೂರ್ತಿಗಳಾದ ನಿಮ್ಮಯ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದ ಜಾಲ ಬ್ರಹ್ಮ. ದಕ್ಷ ರಾಜ, ಕರುಣವೇನು? ಆ ಕೌತದಿಂದ ಬೀಳುವ ತುಂತೂರು ಮಳೆಯಂತೆ ಆ ಕರುಣು ನಿಮ್ಮಿಂದ ಹೊರ ಬೀಳಬೇಕು ಈ ಗಂಧರ್ವರಿಗೆ. ಹೌದು, ಎಲಿ ಗಂಧರ್ವಪತಿಯಾದ ವಸುಂಧರನಿ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮ ದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತು ನನ್ನ ಮನದಾಸೆ. ಪದ್ಮದೇವಿಲಿ ಅದು ಯಾವ ಸಂಬಂಧವು ಸುತ್ತಿನೊಳಗಾಡುತ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದಲ್ಲಿ. ಮಧುವನಿಗನಾಗು ಚಂದ್ರಮ. ಮದುವಳ ತನವನ್ನು ಮನವೆತ್ತು ಸಾರುತ್ತಿದೆ ಹೇ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುಳ ರೋಹಿಣಾದೇವಿ. ಅಲ್ಲದೆ ಹೆಣ್ಣುಡಿದ ಬಹುಮಂದಿ ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಉಡುವೆರಿಂದ ಮನದಾಸೆ ಒಂದಾದ ಪ್ರಣಯ ಪ್ರೇಮವು ಹಜೆಗೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯೋ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನವಾದ ಧರ್ಮ ಇರಬೇಕು. ಇದೇ ಈ ದಕ್ಷ ಬ್ರಹ್ಮನ ಹೊರವಾದ ಪ್ರತಿಜ್ಞೆ. ದಕ್ಷ ದೇವತೆಗಳಿಗೆಲ್ಲ ನೀನಲ್ಲವೇ ವಿವೇಕಶಾಲಿ. ಆದ್ದರಿಂದ ದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಗಳನ್ನು ಸಮರ್ಪಿಸು. ಕೃತಜ್ಞತೆ ತಪಫಲದಿಂದ ಮೆರೆಯುತ್ತಲೆನಗೆ ತಮೋನ್ನರಾರಿಯರಿ ಧರೆಯೊಳಗೆ ಸುರರೊಳಗೆ ತಪಫಲದಿಂದ ಮೆರೆಯುತ್ತಲೆನಗೆ ತಮೋನ್ನರಾರಿಯರಿ ಧರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವೆ ಏಕೆ ಸುರರು ನಮಗೆ ಸರಿದಾಟಿಯೇ ರಾಜ ಮಾತಿಗೆ ಬೆದರುವೆ ಏಕೆ ಸುರರು ನಮಗೆ ಸರಿದಾಟಿಯೇ ಅಮರಾರಿಯರಿ ಧರೆಯೊಳಗೆ ಅಮರಾರಿಯರಿ ಧರೆಯೊಳಗೆ ತಪಫಲದಿಂದ ಮೆರೆಯುತ್ತಲೆ ತಮೋನ್ನರಾರಿಯರಿ ಧರೆಯೊಳಗೆ ಸುರರೊಳಗೆ ಧರೆಯೊಳಗೆ ಸುರರೊಳಗೆ ಧರೆಯೊಳಗೆ ಸುರರೊಳಗೆ. ಯಾರಿಂದ ಯಾರಿಗೆ ಕೃತಜ್ಞತೆ? ಸುರರ ಮಾತಿಗೆ ಬೆದರುವೆಯೇ ಸುರರು ಎನಗೆ ಸರಿದಾಟಿಯೇ ರಾಜ. ಸುರರ ಮಾತಿಗೆ ಬೆದರುವೆಯೇ ಸುರರು ಎನಗೆ ಸರಿದಾಟಿಯೇ ಸಮರಾರಿಯರಿ ಧರೆಯೊಳಗೆ ಸಮರಾರಿಯರಿ ಧರೆಯೊಳಗೆ ತಪೋಬಲದಿಂದ ಮೆರೆಯುತ್ತಲೆ ಸಮಾಧಾನ ಧರೆಯೊಳಗೆ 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 ಸುರರೊಳಗೆ. ಯಾರಿಂದ ಯಾರಿಗೆ ಕೃತಜ್ಞತೆ? ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷ ವೀರ. ಈ ಬ್ರಹ್ಮ ಆಲಯ ದಿನದ ವೈದಿಕ. ಈ ಜನಾರ್ದನನು ಮಾಯಾವಿ. ಪ್ರಭುದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಬಲಿದದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯ ಒಂದಿಲ್ಲ. ಈ ದಕ್ಷ ಲೋಕದಲ್ಲಿ ಮುಂದುವರಿ ದಕ್ಷ ರಾಜ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ. ಆಜ್ಞಾ ಭೃಗುದೇವ. ಕಾಲವು ಸಮೀಪಿಸಿತು. ನಾದ ಸರ್ಪದ ರತ್ನ ಎಳೆದಂತೆ ದೇವನಾರ್ಯರು ಆರತಿನಿ ಎತ್ತಿ ವಿವಾಹದಲ್ಲಿ ಹಾರೈಸುತ್ತಿರುವರು. ಎಲ್ಲರೂ ಶಾಂತತೆಯಿಂದ ವಿವಾಹದಲ್ಲಿ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದಧಿಚಿರುಚಿ ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಸೌಭಾಗ್ಯಶಾಲಿನಿಯರಿ, ಮಧುವಣಗಿತ್ತಿಯರ ಮುದ್ದಾದ ಹಸ್ತವು ಬಹುಮಾಲಗಳಿಂದ ರಂಜಿಸಲಿ. ಈ ಸುವರ್ಣ ಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ರಂಜಿಸಲಿ ಪ್ರೇಮದ ಬಹುಮಾಲಗಳು. ಇವರುಗಳಲ್ಲಿ ಸತಿಯೇ ಮೊದಲನೆಯ ಸುತೆ.
ಕಲ್ಯಾಣಮಸ್ತು ಕಲ್ಯಾಣಮಸ್ತು. ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತು ಎನಗೀಗ ಶ್ರೀಮತಿ ಭಾಗ್ಯವು ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜಗದೊಡೆಯನ ಕೈ ಹಿಡಿಯುವ ಪುಣ್ಯ ತಂದಿನ ಜಗದೊಡೆಯನ ಕೈ ಹಿಡಿಯುವ ಪುಣ್ಯ ತಂದಿನ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತು ಎನಗೀಗ ಶ್ರೀಮತಿ ಭಾಗ್ಯವು ಸಕಲ ಲೋಕಗಳ ಪಾಲಿಪ ಈ ದೊರೆ ನಸುನಗೆ ಬೀರುತ್ತಾ ಮದುಮಗನಾಗಿರೆ ಸಕಲ ಲೋಕಗಳ ಪಾಲಿಪ ಈ ದೊರೆ ನಸುನಗೆ ಬೀರುತ್ತಾ ಮದುಮಗನಾಗಿರೆ ಎಂದಿಗೆ ಪಾವನ ನನ್ನಿ ಜೀವನ ಇಂದಿಗೆ ಪಾವನ ನನ್ನಿ ಜೀವನ ಚಿರಸೇವೆಯ ಸೌಭಾಗ್ಯ ನನ್ನದಾಯಿತು ಚಿರಸೇವೆಯ ಸೌಭಾಗ್ಯ ನನ್ನದಾಯಿತು ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತು ಎನಗೀಗ ಶ್ರೀಮತಿ ಭಾಗ್ಯವು ಸಕಲ ಲೋಕ ಸನ್ನಿಧಿ ದೊರೆಯಿತು ಮಾಂಡ ಭಾಗ್ಯವೇ ಕೈ ಸೇರಿತು ನೆನೆಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯವೇ ಕೈ ಸೇರಿತು ಜಗದ ಜನಕನ ನನ್ನಿ ವಲ್ಲಭನ ಜಗದ ಜನಕನ ನನ್ನಿ ವಲ್ಲಭನ ಚಿರಸೇವೆಯ ಸೌಭಾಗ್ಯ ನನ್ನದಾಯಿತು ಚಿರಸೇವೆಯ ಸೌಭಾಗ್ಯ ನನ್ನದಾಯಿತು ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತು ಎನಗೀಗ ಶ್ರೀಮತಿ ಭಾಗ್ಯವು ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜಗದೊಡೆಯನ ಕೈ ಹಿಡಿಯುವ ಪುಣ್ಯ ತಂದಿನ ಜಗದೊಡೆಯನ ಕೈ ಹಿಡಿಯುವ ಪುಣ್ಯ ತಂದಿನ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತು ಎನಗೀಗ ಶ್ರೀಮತಿ ಭಾಗ್ಯವು ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣಮಸ್ತು ಕಲ್ಯಾಣಮಸ್ತು. ಕಲ್ಯಾಣಮಸ್ತು ಕಲ್ಯಾಣಮಸ್ತು. ಕಲ್ಯಾಣವಾಗಲಿ. ಕಲ್ಯಾಣವಾಗಲಿ. ಕಲ್ಯಾಣವಾಗಲಿ.
ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನುಜಯರ ಮಮತೆ ತುಮಮೋ ಲೆಗಳು ಕರದಿ ಕರೆಯುತ್ತಿದೆ ಪರಮ ವಿನೋದ ಮಧುರ ಸುರ ಸಮುದಯವ ಸುಂದರ ಹರಿಹರ ವಸುಧರ ಸುಧಾಕರ ರಘುವರ ತದಿನಿಕರ ಮಂದಿರ ದಿನಕರ ಪೊಳೆ ಬಸ ಕಲ ಕಲ ದರ ಕರಮ ಸವಮ ಪರಮ ವಿನೋದ ಮಧುರ ಸುರ ಸಮುದಯವುರ ಸುರ ಮಧುಬಲಿಗರ ಸೇವೆರ ಸುರ ಮಧುಬಲಿಗರ ಸೇವೆರ ಗಜದುರು ವೇದ ವೇದ ತರ ಮಧುರ ಭುವಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸುವ ಸುರ ತರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿಶ್ವಾಸಿಸುವ ಮಹಾರತಿಕನ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವೇದ ಶುಭೋದಯ ಶುಭ ದಿನಕ್ಕೆ ಸಮಯವೇದ ಶುಭೋದಯ ಶುಭ ದಿನಕ್ಕೆ ಸಮಯವೇದ ಪರಮ ವಿನೋದ ಮಧುರ ಸುರ ಸಮುದಾಯವಿದೆ ಸುರ ಮಧುವಲಿಗರ ಸೇವೆರ ಸುರ ಮಧುವಲಿಗರ ಸೇವೆರ ಗಜತುರು ವೇದ ವೇದ ತರ ಮಧುರ ಭುವಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸುವ ಸೊರ ತರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿದ್ಯುಸುವ ಮಹಾರತಿಕನ ಗಣ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಪರಮ ವಿನೋದ ಮಧುರ ಸುರ ಸಮುದಾಯವಿದೆ